कांग्रेस पक्ष के कुछ नहीं पाएंगे। वार्ड नंबर 27 गिरीश इत्तैया गे बीजापुर समय में आप सभी दर्शकों का स्वागत है। मैं आपके साथ इलियास बड़ेघर। जैसा कि आप सब जानते हैं कि बीजापुर महानगर पालिका का जो इलेक्शन है वो बहुत ही रंग पकड़ चुका है। अब हर दिमाग और हर जबान पर अब यही चाहता है, यही सोच रहे हैं कि अब 31 तारीख को कौन आएगा, कौन जीतेगा। तो हमारे साथ हमारे कांग्रेस नेता अब्दुल हमीद मुशरिफ साहब मौजूद हैं। आज ये वार्ड नंबर 22 में कांग्रेस के उम्मीदवार गिरीश शिवयोगी इटंगी साहब का जो यहाँ पर प्रचार कर रहे हैं, आइए हम उनसे बात करते हैं। आज गिरीश शिवयोगी इटंगी के वार्ड नंबर 22 में हमें घर घर आको स्वतः घर घर प्रचार कर रहे हैं। क्योंकि तो ये 10 बरस हुआ दो बार इलेक्शन होना, पाँच बरस के बाद ये बीजेपी सरकार ऊपर भी है नीचे भी है, 10 बरस लेके जाने क्या ज़रूरत है। पंचायत इलेक्शन होना, अभी तक पंचायत इलेक्शन नहीं हो रहा, तालुक पंचायत का नहीं हो रहा, ये बीजेपी सरकार डर को इलेक्शन नहीं कर रही। अच्छा, जो लोगों में घूम रहे हैं, हाँ, आपको जो आपके कैंडिडेट के लिए किस तरह का रिस्पांस मिल रहा है? बहुत अच्छा रिस्पांस मिल रहा है। हमारे पूरे के पूरे 35-35 चुन को आते हैं, हमें हर वार्ड प्रचार कर रहे हैं, हर वार्ड जाकर वोटर्स को विनंती कर रहे हैं, हमारे इटंगियों को वोट दो, हमारे कांग्रेस को चुन लाओ कर को हमें कड़कड़ी विनंती कर रहे हैं। जिस तरह से बीजापुर के अंदर एक बेहतरीन ये इलाका माना जाता है जलनगर है, लेकिन आज भी यहाँ पर जो हालात बहुत ख़राब हैं, तो आने के बाद सबसे पहला आप क्या काम करेंगे? यहाँ सबसे पहला ड्रेनेज का प्रॉब्लम है, रोड पूरा एक ही तरफ पानी जाता है। ये पानी आ बिनो ये रोड खोद को भी 3-4 महीने हुआ, रोड का काम नहीं हो रहा, खाली पूरे रोड का खोद को छोड़े हैं, काम तो है 4 महीने हुआ रोड खोद को, वो गटार यहाँ से वहाँ तक लाए, आगे गटार किधर जाती मालूम नहीं हो, आगे कहाँ जाना, लेवल कहाँ उड़ाना, कहाँ खंदक को ले जाना, वो काम करना हमारे कारपेंटर चुन को आ दे, इंशाल्लाह हमें काम करेंगे। आपसे एक खास सवाल है, कुल बीजापुर में कितनी सीटें आ सकते हैं आपके साथ? हमें 35 को 35 लाने की कोशिश कर रहे हैं, हर बार हमारे 17 से 18 आई, 15 आई, हमें कहते होते हैं, हमें कोशिश 35 को 35 हमारे वार्ड को हमें कैंडिडेट भाई और चुन लाने की कोशिश करते हैं। बीजेपी वाले उनके वाड़ा कैंडिडेट नहीं भाई। टिकट ना मिलने से आपके कई कार्यकर्ता नाराज हैं, इससे क्या आपके पार्टी को कुछ फर्क पड़ेगा? ये हमारे पार्टी से दल वाले जाते हैं, MIM वाले जाते हैं, FDAPI वाले जाते हैं, आम आदमी पार्टी एक टिकट है, 12-15 जने टिकट मंगाए, हमारे पार्टी के कोर कमेटी वाले एकले को दिए। आप थोड़े बहुत नाराज होने वाले, अपना आप पे ठहरने वाले, और हमें उन्होंने मिला को इंशाल्लाह उनको सबको हाथ जोड़ को हमें कांग्रेस में लेते हैं, हमारे साथ ही चलेंगे उन्होंने। जैसा कि आप देख सकते हैं कि अब हमारे साथ मौजूद हैं वार्ड नंबर 22 के कांग्रेस के उम्मीदवार श्री गिरीश शिवयोगी इटंगी साहब, आइए हम उनसे बात करते हैं। ಸರ್ ಈಗ ವಿಶೇಷವಾಗಿ ನಾವು ಒಂದು ಪೂರ್ತಿ ಒಂದು ಜಲನಗರ ಒಂದು ವೀಕ್ಷಣೆ ಮಾಡಿದಾಗ ಅಥವಾ ನಾವು ಮೊದಲು ಇಲ್ಲಿ ನ್ಯೂಸ್ ಮಾಡಿವೆ, ಇದು ಒಳ್ಳೆಯ ಒಂದು ಬಿಜಾಪುರದಲ್ಲಿ ಒಳ್ಳೆಯ ಹೆಸರು ಮತ್ತು ಪಾಶ್ ಏರಿಯಾ ಅಂತ ಇದು ಐತಿ, ಒಂದು ಹೆಸರು ಐತಿ, ಅದು ಪೂರ್ತಿಯಾಗಿ ಒಂದು ಈಗ ನಾವು ನೋಡಿದ್ರೇ ಸಡಕ್ ಎಲ್ಲ ರೋಡ್ ಗೀಡ್ ಎಲ್ಲ ಕೆಟ್ಟ ಹೋಗ್ಯಾವು, ಮೊದಲ ಇದು ಇಂಪಾರ್ಟೆನ್ಸ್ ಎದಕ್ಕೆ ಕೊಡ್ತೀರಿ ಗದ್ದ ನಂತರ? ಈಗ ಮೊದಲು ನಾವು ಪ್ರಚಾರ ಮಾಡೋ ಉದ್ದೇಶ ಏನಪ್ಪ ಅಂದರೆ ನಮ್ಮ ಪಕ್ಷದ ಗುರುತಿಸ್ಕೊಂಡು ನನಗೆ ವರ್ಕರ್ ಅಂತ ಕೆಲಸಗಾರ ಅಂತ ಹೇಳ್ಕೊಂಡ ನಾವು ರಾಜಕೀಯ ಹಿಡಿದಿದ್ದು ಅಂತ ನಮ್ಮ ಪಕ್ಷ ರಾಷ್ಟ್ರೀಯ ಪಕ್ಷದಂತ ಕಾಂಗ್ರೆಸ್ ಪಕ್ಷ ನಾನು ಕರ್ಕೊಂಡು ಟಿಕೆಟ್ ಕೊಟ್ಟಿದ್ದೆ, ಹೌದಾ? ನಾವಂತೂ ಕೆಲಸ ಮಾಡಲಿಕ್ಕೆ ಪಣ ತೊಟ್ಟಿದ್ದೀವಿ, ರೋಡು ನಮ್ಮ ಏರಿಯಾದಲ್ಲಿ ಸುಮಾರು 8 ವರ್ಷ ಆಯಿತು, ಗಣಪತಿ ಅಧ್ಯಕ್ಷದಿಂದ ಕನಕದಾಸ ಬಡಾವಣೆ ನಿವಾಸಿದವರು ಅಲ್ಲೆಲ್ಲ ನೋಡ್ತೇವೆ, ಎಲ್ಲ ಆಗಿದ್ದಾವೆ ಯಾರಿಗೂ, ನಾವು ಪಟ್ಟಿ ಹತ್ತಕ್ಕೆ ಹೋದಾಗ ನಮ್ಮ ಓಣಿಯವರು ಇದು ಹಿಂಗೆ ಹೇಳ್ದೆ ಹಿಂಗೆ ಅಂತ ಹೇಳಿದಾಗ ಇದು ನನಗೆ ಬಂದಿದ್ದೆ ರಾಜಕೀಯದಿಂದ ಬಂದಿದ್ದೆ, ಇದೇ ಒಂದು 15-20 ದಿವಸ ಇಲ್ಲಿಂದ ನನ್ನ ರಾಜಕೀಯ ಸ್ಟಾರ್ಟು ಅಲ್ಲಿ, ಅದಕ್ಕೆ ನಾನು ನೋಡಿಕೊಂಡು ನಾವು ಓಣಿಯಲ್ಲಿ ಕೇಳಿದೆ, ನಮ್ಮ ಓಣಿಯಲ್ಲಿ ಹಿರಿಯರೆಲ್ಲ ಹೇಳಿದ್ರು ಇದು ನಮ್ಗೆ ಇಂಥ ಸಮಸ್ಯೆ ಇದೆ, ನಾವು ಪಟ್ಟಿಗೆ ಹೋದಾಗ ಹೇಳಿದೆ ನಾವು, ನನ್ನ ಹರೀಶ್ ತೊಂಬರಿ ನನ್ನ ಅಧಿಕಾರಿತನ ಕೆಲಸ ಮಾಡಲಿಕ್ಕಾಗತ್ತೆ, ಎಲ್ಲ ರಾಜಕೀಯ ಟೈಪ್ನಾಗ ಮಾತಾಡ್ಲಿಕ್ಕೆ ಬರೋಂಗಿಲ್ಲ,
ನನಗೇನ ವರ್ಕರ್ ನಾ ಕೆಲಸಗಾರ ನಾ ಇದ್ರಲ್ಲಿ ನುಡ್ತಂತವ ಎಲ್ಲ ಜನಕ್ಕೂ ಗೊತ್ತಿದೆ ನಮ್ಮ ವಾರ್ಡ್ನವರಿಗೆ. ಅದಕ್ಕೆ ನಾ ಫಸ್ಟ್ ರೋಡ್ ಇದ್ದು ಡ್ರೈನೇಜ್ ಇದ್ದು ಕರೆಂಟ್ ಇದ್ದು ಭಾಳ ದೊಡ್ಡ ಸಮಸ್ಯೆ ಇದೆ. ಎಲ್ಲ ರಾಜಕೀಯ ಬರ್ತಾರೆ, ಅವ್ರು ಬಂದರು ಇವ್ರು ಬಂದರು, ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಎಲ್ಲ ಆಗಿದ್ದಾವೆ ಮುಗಿದವು, ಏನೂ ಆಗಿಲ್ಲ. ಕೆಲಸ ಇದೆ ಸಿವಿಲ್ ಅಂತ, ನಾನು ಸಿವಿಲ್ ಇಂಜಿನಿಯರಿಂಗ್ ಅವ್ರಿಗೆ ನಮ್ಮ ಇದು ಕಾನ್ಸ್ಟ್ರಕ್ಷನ್ ಅವ್ರಿಗೆ ನಂದು ವರ್ಕ್ ಇಲ್ಲಿವರೆಗೆ ನನ್ನ ವೃತ್ತಿ ಒಳಗೆ ನಾನು ಮಾಡೋದು ಇದೇ ಕೆಲಸ. ಫಸ್ಟ್ ಡ್ರೈನೇಜು ರೋಡು ಮತ್ತು ಈ ನೀರೇನು ಹೇಳಿದ್ರೆ ನಮ್ಮ ಚಾಚಿಯವರು ನಮ್ಮ ಆ ನೀರೆಲ್ಲಿ ಹೋಗ್ತಾ ಇದೆ, ಒಂದು ಕಡೆ ಜಮಾ ಆಗುತ್ತಾ ಇದೆ, ಅಲ್ಲಿ ಇದು ವಿಕೋಪವಾಗಿ ಒಂದು ಪರಿಸರ ಮೇಲೆ ಕೆಟ್ಟಿದೆ. ಅದ್ರ ಬಗ್ಗೆ ನಾನು ಮೊದಲು ಫಸ್ಟ್ ಕ್ರಮ ಅದೇ ತಗೊಳ್ಳೋದು. ಇನ್ನೊಂದು ಸಮಸ್ಯೆ, ನಾವು ಒಂದು ಎರಡು ಸಲ ನ್ಯೂಸ್ ಮಾಡಿವೆ ಇಲ್ಲಿ, ಇಲ್ಲಿ ಏನು ಮನೆ ಇರ್ತಾವಲ್ಲ ಗೋಡಿಗಳಲ್ಲಿ ಕಂಪೌಂಡ್ಗೆ ಹತ್ತಿ ಮಂದಿ ಏನು ಮಾಡಾಕ್ತಾರೆ, ಎನ್ಕ್ರೋಚ್ಮೆಂಟ್ ಮಾಡಿ ಅಲ್ಲಿ ಗಾರ್ಡನ್ ಮಾಡ್ತಾರೆ, ಗಾರ್ಡನ್ ಮಾಡಿ ಅಲ್ಲಿ ಗಿಡಗಳು ಹಚ್ಚಾಕತ್ತಾರೆ. ಆ ರೀತಿ ಒಂದು ಅದರಿಂದ ಏನಾಗ್ತಾ ಇದೆ, ಒಂದು ರೋಡ್ ಎಲ್ಲ ಸಣ್ಣ ಆಗುತ್ತಾವೆ. ಅದಕ್ಕೇನಾದ್ರು ಕ್ರಮ ತಗೋತೀರಿ ಬಂದಮೇಲೆ? ಕ್ರಮ ತಗೊಳ್ಬೇಕು, ತಗೋತೀವಿ. ಎಂತ ತಗೋತೀವಿ ಅಂದರೆ ನಿಮಗೆ ಏನಂದ್ರೆ ನಮ್ಮ ಓಣಿ ಜನರಿಗೆ ತೊಂದರೆ ಆಗಲಂತ ಕೆಲಸನೇ ಮಾಡೋದು. ಈಗ ನಾವು ಜನಪ್ರತಿನಿಧಿ ಅಂದರೆ ಅವ್ರಿಗೆ ತೊಂದರೆ ಆಗಲಂತ ಕೆಲಸನೇ ಮಾಡೋದು ನಮ್ಮ ಉದ್ದೇಶ ಅದೇ ಇರುತ್ತೆ. ಈಗ ಜನರ ಮುಂದೆ ಹೋಗ್ತಾ ಇದ್ದೀರಿ, ಈಗ ಎಷ್ಟು ಪರ್ಸೆಂಟ್ ತಮಗೆ ನಿರೀಕ್ಷೆ ಇದೆ? ನಾನು ಜನಂತ ಹೋಗ್ತಾ ಇದ್ದೀನಿ, ನನಗೆ ಓಟ್ ಕೊಡ್ರಿ. ನಾನು ಕೆಲಸಗಾರ, ನಾವು ರಾಜಕೀಯವಾಗಿ ಮಾತಾಡ್ಲಿಕ್ಕೆ ಬರೋಂಗಿಲ್ಲ. ನಾ ಕೆಲಸ ಮಾಡ್ತೀನಿ, ನಂಗೆ ಓಟ್ ಕೊಡ್ರಿ. ನನ್ನ ಬಗ್ಗೆ ಡೈಮಿ ಕ್ಯಾಂಡಿಡೇಟ್ ಅಂತ ಹೇಳಿ ಕೇಶ ಪ್ರಚಾರ ಮಾಡ್ತಾ ಇದ್ದಾರೆ. ಇವರಿಗೆ ಮೊದಲಿಗೆ ಬುದ್ಧಿ ಕಲಿಸ್ರಿ, ಅವ್ರಿಗೆ ರಾಷ್ಟ್ರ ಪಕ್ಷ ಅಂದರೆ ಗೊತ್ತಿಲ್ಲ. ಅಂಥ ಒಂದು ಪಕ್ಷದಿಂದ ಕೊಟ್ಟಿದ್ದಾರೆ, ಇದು ಡೆಮಿ ಕ್ಯಾಂಡಿಡೇಟ್ ಅಂತ ಅವರು ಮಾತಾಡ್ತಾರೆ. ಇದು ಮತ್ತೆ ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಸೂಚಿಸ್ತಾ ಇದ್ದಾರೆ. ಇದು ರಾಜನೀತಿ ಒಳಗೆ ಇದು ಪ್ರತ್ಯಾರೋಪ ನಡೆಯುವ ಇಲ್ಲ, ಇದು ಮಾಡಬೇಡ್ರಿ. ರಾಜಕೀಯವಾಗಿ ನೀವು ಇಲೆಕ್ಷನ್ ಮಾಡ್ತಿದ್ದಿರಲ್ಲ, ನನಗೆ ಓಟ್ ಕೊಡ್ರಿ ಅಂತ ಕೇಳ್ರಲ್ಲ, ನಂಗೆ ಅದು ಯಾಕೆ ಇದು ಯಾಕೆ ಅಂತ ಕೇಳ್ತಾರೆ ಡೆಮ್ಮಿ ಅಂತ. ಅಪ್ಪ ಪ್ರೆಷರ್ ಯಾಕೆ? ಮದ್ದಾರ್ ಬಂದವರು ಶರಣ ಇದ್ದಾರೆ, ಅವ್ರಿಗೆ ಅರ್ಥ ಮಾಡ್ಕೊಡಿ. ಸುಮ್ಮನೆ ಹೋಗಿ ಡಮ್ಮಿ ಇದೆ ಅದು ಇದೆ, ನಿಮ್ಮ ಡಮ್ಮಿ ಹೇಳೋದು ಯಾಕೆ, ಕೇಳೋದು ಯಾಕೆ? ನಿಮ್ಮ ಕೆಲಸ ಏನು ಮಾಡಿರಿ, ಓಟ್ ಕೇಳ್ರಿ. ಜನ ನಿಮ್ಗೆ ಆಶೀರ್ವಾದ ಮಾಡಿದರೆ ಮಾಡ್ಕೊಡ್ರಿ. ಇದು ಜನ ನೋಡ್ರಿ, ಒಂದು ಇಲೆಕ್ಷನ್ ಅಂದರೆ ಗೆಲ್ಲೋದು ಸೊಲೋ ಇರುದ್ದೇ ಇರುತ್ತೆ. ನೀವು ಮಾಡೋದು ಹೆಂಗೆ ಅಂದ್ರೆ ಕೆಲಸ ನಮ್ಗೆ ಓಟ್ ಕೊಡ್ರಿ ಅಷ್ಟೇ. ಇದು ಡಮ್ಮಿ ಇದೆ ರೀ, ಅದಕ್ಕೆ ಹಾಕ್ಬೇಡ್ರಿ. ಇದು ಕಾಂಪ್ರಮೈಸ್ ಆಗಿದೆ, ಅದಕ್ಕೆ ಹಾಕ್ಬೇಡ್ರಿ. ಇದ್ಯಾವ ಇದು ಇಲೆಕ್ಷನ್ ಮಾಡ್ತಾರೆ ಇವ್ರೆ? ಹಾಂ, ನಾನು ನೋಡ್ರಿ, ಇವತ್ತು ಜನ ಆಶೀರ್ವಾದ ಮಾಡ್ತದೆ. ಅದು ಇಲ್ಲ, ಯಾರು ಡಮ್ಮಿ ಅನ್ನೋದು ಬೇಡ ನಮಗೆ. ಜನ ತೀರ್ಮಾನ ಮಾಡುತ್ತೆ. ಇದು ಮುಂದಿನ ದಿನಗಳಲ್ಲಿ ತಿಳಿಯುತ್ತದೆ ಅವರಿಗೆ, ಮುಂದಿನ ದಿನಗಳಲ್ಲಿ ತಿಳಿಯುತ್ತದೆ ಅವರಿಗೆ, ಗೊತ್ತಾಗುತ್ತೆ ಡೆಮ್ಮಿ ಯಾವುದು, ಓರಿಜಿನಲ್ ಯಾವುದು, ಯಾವುದು ಸೋಲುತ್ತೆ, ಯಾವುದು ಗೆಲ್ಲುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ನಾನು ಗಿರೀಶ್ ಇಟ್ಟಂಗಿ, ವಾರ್ಡ್ ನಂಬರ್ 22, ಕನಕದಾಸ ಬಡ ನಿವಾಸಿ, ಶೀಲವಂತ ಬಣಿಜ್ಗೆ ಶೆಟ್ಟಿ. जिस तरह से आपने वार्ड नंबर 22 के जो उम्मीदवार हैं उनकी बातें सुनी और हमारे कांग्रेस नेता अर्दिल अजीज अब्दुल हमीद मुशरिफ साहब से भी उनकी बात सुनी और लोगों से उनकी की गई अपील भी सुनी, तो यहाँ पर लोग चाह रहे हैं कि जो भी यहाँ पर जो उम्मीदवार चुनकर आए उनके काम आए, यहाँ पर जितनी भी समस्याएं वो पूरी उन्हें कर पाए, यानी पूरी उसे दूर कर दिए. तो अब यहाँ पर 28 तारीख को इलेक्शन होंगे और 31 तारीख को इसके नतीजे आएंगे, तो उसके बाद ही पता चल पाएगा कि जनता ने किसके सर जीत की माला पहनाई है. तो और खबरों के लिए देखते रहिए बीजापुर समय. कांग्रेस पक्ष के, कांग्रेस पक्ष के, कांग्रेस पक्ष के, ये खुशी पौरी के, अली मलिक साहब पौरी के, वोट पर कांग्रेस वार्ड नंबर 22 गिरीश इट्टाई आगे इस बार आपकी दिवाली गुड्डोर की इलेक्ट्रॉनिक्स के साथ. गुड्डोर की इलेक्ट्रॉनिक्स इस फेस्टिवल सीजन लाया है दिवाली धमाका ऑफर. जो भी गुड्डोर की इलेक्ट्रॉनिक्स में 16 से 31 अक्टूबर प्रोडक्ट खरीदेगा वह यहां से खाली हाथ नहीं लौटेगा, क्योंकि उसे दिया जाएगा सरप्राइज गिफ्ट. साथ में बजाज फिनसर्व के साथ खरीदी कीजिएगा, छोटी किश्तें लंबा समय जीरो डाउन पेमेंट के साथ. तो सोच क्या रहे हैं इस दिवाली गुड्डोर की इलेक्ट्रॉनिक्स के साथ. इनका पता है अपोजिट GOCC बैंक, महावीर रोड, बीजापुर. जुड़े रहेगा आपके अपने चैनल बीजापुर समय के साथ.